ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂದ್ರೆ ಈಗ ಫ್ರೀ ಕೊಡೋದಕ್ಕೆ ಅದಿಲ್ಲ ಇದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಅದರಲ್ಲಿ ಇವಾಗ ಅಕ್ಕಿಗೂ ಕೊಕ್ಕೆ ಇಟ್ಟಿದ್ದೀರಾ, ಏನದು ಕೊಕ್ಕೆ ಹೇಳಿ ನೀವು ಸಿದ್ದರಾಮಯ್ಯ ಅವರೇ. ಅಕ್ಕಿ ಕರ್ನಾಟಕದಲ್ಲಿ ಸಿಕ್ಕಲ್ಲ, ನಾವು ಅದಕ್ಕೆ ಜೂನ್ 1 ತಾರೀಕಿನಿಂದ ಅಕ್ಕಿ ಕೊಡಕ್ ಆಗ್ಲಿಲ್ಲ, ಯಾಕಂದ್ರೆ ಅಕ್ಕಿ ಕರ್ನಾಟಕದಲ್ಲಿ ಸಿಕ್ಕಲ್ಲ. 8ನೇ ತಾರೀಕಿಗೆ ಅವತ್ತು FCIನ ಇವರು ಕನ್ಸಲ್ಟ್ ಮಾಡಿದ್ದಾರೆ. ಡೆಪ್ಟಿ ಜನರಲ್ ಮ್ಯಾನೇಜರ್ ಕೂಡ ಬಂದು ಒಪ್ಕೊಂಡು ನಮ್ಮ ಜೊತೆಲೇ ಒಪ್ಕೊಂಡು ಹೋಗಿದ್ದಾರೆ. ಮುನಿಯಪ್ಪನವ್ರ ಜೊತೆಲೂ ಕೂಡ ಒಪ್ಕೊಂಡಿದ್ದಾರೆ. ನಾವು 9ನೇ ತಾರೀಕಿಗೆ ಪತ್ರ ಬರೆದಿದ್ದೀವಿ, 12ನೇ ತಾರೀಕು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ, 13ನೇ ತಾರೀಕಿಗೆ ಆಗಲ್ಲ ಅಂತ ಪತ್ರ ಬರೆದಿದ್ದಾರೆ. ಕೇಂದ್ರ ಸರ್ಕಾರ ರಾಜಕೀಯ ತೀರ್ಮಾನವನ್ನು ಮಾಡಿ ಅಕ್ಕಿ ಕೊಡಬಾರದು ಕರ್ನಾಟಕ ಸರ್ಕಾರ. ಇದರಿಂದ ಕರ್ನಾಟಕ ಸರ್ಕಾರಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಹೆಸರು ಬರುತ್ತದೆ. ಬಡವರ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಬಡವರು ಕೂಡ ಹಕ್ಕಿನ ಕಟ್ಲು ಮಾಡಿದ್ದಾರೆ. ಈಗ ಇವರು ಯಾರು? ಕೇಂದ್ರ ಸರ್ಕಾರದವರು. ಇದನ್ನ ರಾಜಕೀಯ ಮಾಡಕ್ ಈಗ ಈ ಮಾತು ಕೇಳಿದ್ರ ಅಕ್ಕಿ ಇಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಿಲ್ಲ ಅಂತ ಮಾತು ಚೇಂಜ್ ಮಾಡ್ತಾ ಇದಾರೆ ಕರ್ನಾಟಕ ಗವರ್ಮೆಂಟ್ ಅಲ್ಲಿ ಸಿದ್ದರಾಮಯ್ಯ ಅವರು. ಇಷ್ಟು ದಿನ ನಾವು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಸಾಕು ಅಕ್ಕಿ ಕೊಟ್ಟೇ ಬಿಡ್ತೀವಿ 1 ಕೆಜಿ ಅಂತ ಹೇಳ್ತಾ ಇದ್ರು. ಈಗ ಅದಕ್ಕೂ ಒಂದು ಕೊಕ್ಕೆ ಇಡ್ತಾ ಇದಾರೆ, ಅಕ್ಕಿ ಇಲ್ಲ ಕರ್ನಾಟಕದಲ್ಲಿ. ಕೇಂದ್ರ ಸರ್ಕಾರದವರು ಸಪೋರ್ಟ್ ಮಾಡಿದ್ರೆ ಮಾತ್ರ ಅಕ್ಕಿ ಕೊಡಕ್ ಆಗುತ್ತೆ, ಇಲ್ಲಾಂದ್ರೆ ಅಕ್ಕಿ ಕೊಡಕ್ ಆಗಲ್ಲ. ಸದ್ಯಕ್ಕೆ ಇನ್ನ ವಿಳಂಬ ಆಗ್ಬಹುದು ಅಂತ ಇನ್ನೊಂದು ಕತೆ ಶುರು ಮಾಡಿದ್ದಾರೆ. ಇದಕ್ಕೆ BJPನವರು ಏನ್ ಹೇಳ್ತಾ ಇದ್ರೆ ಕೇಳಿ ನೋಡೋಣ. ಅಂದ್ರೆ ಅಶೋಕ್ ಅವರು ಒಂದು ಮಾತು ಹೇಳ್ತಾರೆ, ಕೇಳಿ ಅದನ್ನು. ನಿಮ್ಗೆ ಜ್ಞಾನ ಇರ್ಲಿಲ್ವಾ? ಪ್ರಜ್ಞೆ ಇರ್ಲಿಲ್ವಾ? ನಿಮ್ ಗ್ಯಾರಂಟಿ ಕಾರ್ಡ್ ಇಬ್ರು ಸೈನ್ ಹಾಕಿ ಒಡೆದು ಕೊಟ್ರಲ್ಲ ಸೈನ್ಗಳನ್ನ, ಮನೆ ಮನೆಗೆ ತಗೊಂಡೋಗಿ ಕೊಟ್ರಿ. ಅವಾಗೆ ಬರಿಬೇಕಾಯ್ತು, ಕೇಂದ್ರ ಸರ್ಕಾರ ಕೊಟ್ರೆ ನಾವು ಕೊಡ್ತೀರಿ, ಮುಗ್ದೋಗಿತ್ತು. ಅವಾಗ ಯಾಕೆ ಬರ್ದಿಲ್ಲ? ಅವಾಗ ಕೇಂದ್ರ ಸರ್ಕಾರ ಸುದ್ದಿ ಇಲ್ಲ, ಬಿರಿ ನಿಮ್ ಸುದ್ದಿನೇ. ಏಯ್ ತಿಮ್ಮಕ್ಕ, ಏ ಬೊಮ್ಮಕ್ಕ, ನಿಮ್ ತಾವ್ರ ಮನೆಗೆ ಹೋಗ್ಬೇಕಾದ್ರೆ ಫ್ರೀ, ನಿನ್ ಅತ್ತೆ ಮನೆಗೋ ಎಲ್ಲ ಹೇಳಿದ್ರಿ. ಈಗ ಎಲ್ಲದಕ್ಕೂ ಕಂಡೀಷನ್. ಈಗ ಎಲೆಕ್ಟ್ರಿಕ್ ಬಿಲ್ ಏನಾಯ್ತು? ಏರಿಕೆ ಮಾಡಿದೀರಾ? BJP ಏರಿಕೆ ಮಾಡಿದ್ರು ಅಂತ ಹೇಳ್ತೀರಿ. 12ನೇ ತಾರೀಕು ಏನ್ BJP ಸರ್ಕಾರ ಆಯ್ತಾ? 10ನೇ ತಾರೀಕು ಎಲೆಕ್ಷನ್ ಆಗೈತೆ, 13ನೇ ತಾರೀಕು ರಿಸಲ್ಟ್. 12ನೇ ತಾರೀಕು ಏನಾಯ್ತು? BJP ಸರ್ಕಾರ ಆಯ್ತಾ? ಈಗ 6 ತಿಂಗಳಿಂದ ಎಲ್ಲಾ ಬಿಲ್ಲು ಸ್ಟಾಪ್, ಎಲ್ಲಾ ಕೆಲಸನು ಸ್ಟಾಪ್ ಅಂದ್ರಲ್ಲ, ಇದನ್ನು ಸ್ಟಾಪ್ ಮಾಡ್ಬೇಕಾಗಿತ್ತಲ್ಲ. ಯಾಕೆ? ಏನ್ ದಾಡಿ ಆಗಿದೆ ನಿಮ್ಗೆ ಸ್ಟಾಪ್ ಮಾಡಕ್ಕೆ? BJP ಮೇಲೆ ಯಾಕೆ ಹೇಳ್ತೀರಾ? ಈ ಪ್ರಶ್ನೆಗೆ ಏನ್ ಹೇಳ್ತಾರೆ ಸಿದ್ದರಾಮಯ್ಯ ಅವರು, ಕಾಂಗ್ರೆಸ್ ಅವರಾಗ್ಬಹುದು, ಏನ್ ಉತ್ತರ ಕೊಡ್ತಾರೆ? ಈಗ ಅಶೋಕ್ ಅವ್ರು ಕೇಳ್ತಾ ಇರೋ ಪ್ರಶ್ನೆ ಸರಿಯಾಗಿದೆ. ನೀವ್ ಹೇಳಿದ್ದು ಯಾವ್ದೇ ಆಗ್ಲಿ ಸೆಂಟ್ರಲ್ ಅವ್ರನ್ನ ಕೇಳಿ ಕೊಡ್ತೀವಿ ಅಂತ ಹೇಳಿರ್ಲಿಲ್ಲ. ನಿಮ್ ಪಾಡಿಗೆ ನೀವು ಕೊಡ್ತೀವಿ ಅಂತ ಹೇಳಿದ್ರಿ, ಕೊಡಿ ಅಂತ ಹೇಳ್ತಾ ಇದಾರೆ, ಕೊಡಿ. ಹಾಗಾದ್ರೆ ಮೊದ್ಲೇ ನೀವು ಹೇಳಿರ್ಲಿಲ್ಲ ಸೆಂಟ್ರಲ್ ಅವ್ರು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಕೊಡ್ತೀವಿ ಅಂತ ಹೇಳಿರ್ಲಿಲ್ಲ ಅಂತ ಅಶೋಕ್ ಅವ್ರು ಹೇಳ್ತಾರೆ. ನಿಜನೇ, ನೀವು ಕಾಂಗ್ರೆಸ್ ಪಕ್ಷ ಬಂದ್ರೆ ಕೊಡ್ತೀವಿ ಅಂತ ಹೇಳಿ, ಕಾಂಗ್ರೆಸ್ ಪಕ್ಷ ಬಂದಿದೆ ಫ್ರೀ ಆಗಿ ಕೊಡಿ ಅಂತ ಜನ ಕೇಳ್ತಾ ಇದಾರೆ. ಇದಕ್ಕೆ ನಿಮ್ಮ ಉತ್ತರ ಇಲ್ಲ. ಅದಾದ ಮೇಲೆ ಇನ್ನೊಂದು ಅವ್ರು ಕೇಳ್ತಾ ಇರೋದು, ಕೆಲವೊಂದನ್ನೆಲ್ಲ 6 ತಿಂಗಳು ಮುಂಚೆ ಆಗಿದ್ದನ್ನೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದೀವಿ, ಅದು ಕ್ಯಾನ್ಸಲ್ ಆಯ್ತು, ಇದು BJP ಆರ್ಡರ್ ಪಾಸ್ ಮಾಡಿತ್ತು, ನಾವು ಅದನ್ನ ಕ್ಯಾನ್ಸಲ್ ಮಾಡ್ತಾ ಇದೀವಿ ಅಂತ ಎಷ್ಟೊಂದು ರೂಲ್ಸ್ಗಳನ್ನ ಕ್ಯಾನ್ಸಲ್ ಮಾಡಿದ್ರಿ. ಅದೇ ರೀತಿ ಯಾಕೆ ಕರೆಂಟ್ ಅನ್ನ ಕ್ಯಾನ್ಸಲ್ ಮಾಡ್ಲಿಲ್ಲ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇದಾರೆ. ಇದಕ್ಕೆ ಯಾರು ಉತ್ತರ ಕೊಡ್ತಾರೆ? ಕಾಂಗ್ರೆಸ್ ಅವ್ರು ಉತ್ತರ ಕೊಡಿ ನೋಡೋಣ. ಅವ್ರು ಕೇಳ್ತಾ ಇರೋ ಪ್ರಶ್ನೆ ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿರೋ ಕಾಂಗ್ರೆಸ್ ಪಾರ್ಟಿ ಆಗಿದೆ, ಗೌರ್ಮೆಂಟ್ ಆಗಿದ್ರೆ ಅವ್ರು ಕೇಳ್ತಾ ಇರೋ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ನಾವು ಅದೇನದು ಗೋಹತ್ಯೆ ನಿಷೇಧ ಕ್ಯಾನ್ಸಲ್ ಮಾಡ್ತೀವಿ, ಇನ್ನೊಂದು ಅದ್ಯಾವುದು ಕಾಯ್ದೆ ಕ್ಯಾನ್ಸಲ್ ಮಾಡ್ತೀವಿ, ಇವರು ಮಠ ಮಸೀದಿಗಳಿಗೆ ಮಠಗಳಿಗೆ ಕೊಟ್ಟಿದ್ದಂತ ಅನುದಾನಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ. ಅದೇ ರೀತಿ ಈಗ BJPನವರು ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದಾರೆ ಅಂತ ಒಂದು ಮಾತು ಹೇಳ್ತಾ ಇದ್ದೀರಾ, ಕ್ಯಾನ್ಸಲ್ ಮಾಡಿ ಅದನ್ನು. ಮೊದಲೇನಿತ್ತು ಅದೇ ಕರೆಂಟ್ ಬಿಲ್ ಇಡಿ ನೋಡೋಣ, ಅದಾಗಲ್ವಾ? ಯಾಕೆ ಅಂದ್ರೆ ಈಗ ನಿಮಗೆ ಫ್ರೀ ಆಗಿ ಕೊಡೋದಕ್ಕೆ ಬೇಕಲ್ಲ ದುಡ್ಡು, ಅದಕ್ಕೆ ಸುಮ್ಮನೆ BJP ಕಡೆ ಕೈ ತೋರಿಸಿ ಅವ್ರು ಸಪೋರ್ಟ್ ಮಾಡ್ತಾ ಇಲ್ಲ, ಅವ್ರು ಮಾಡಿದ್ದು ಇವ್ರು ಮಾಡಿದ್ದು ಅಂತ ಹೇಳಿ ಇಲ್ಲದೆ ಇರೋ ನೆಪ ಒಟ್ಟಿ ಇಂಥ ಕಥೆಗಳನ್ನ ಮುಚ್ಚಾಕೋದಕ್ಕೆ ನೋಡ್ತಾ ಇದ್ದೀರಾ ಅಷ್ಟೇ ಅಲ್ವಾ? ಏನೋ ನೀವ್ ಹೇಳಿದ್ದಿನ ಜನ ನಂಬ್ತಾರೋ, ಜನ ಮಾಡೋ ಜಾತ್ರೆ ಮಾಡೋ ಅನ್ನೋ ಹಾಗೆ ಜನ ಯಾರ ಮಾತ ನಂಬ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ನೀವು ಕೊಟ್ಟಿರೋ ಗ್ಯಾರಂಟಿಗಳನ್ನ ಉಳಿಸ್ಕೊಳ್ಳೋದು ಟ್ರೈ ಮಾಡಿ, ಜನರ ನಂಬಿಕೆ ಉಳಿಸ್ಕೊಳ್ಳೋದು ಟ್ರೈ ಮಾಡಿ. ಇಲ್ಲ ಅಂದ್ರೆ ಜನರಿಗೆ ಆಗ್ಲೇ ಬೇಜಾರಾಗೋಗಿದೆ ಕಾಂಗ್ರೆಸ್ ಗೌರ್ಮೆಂಟ್ ಅಂದ್ರೆ 1 ತಿಂಗಳಲ್ಲಿ ಇಷ್ಟೊಂದು ಬೇಜಾರಾಗೋಗಿದೆ ಅಂದ್ರೆ ನೆಕ್ಸ್ಟ್ ನಿಮ್ಮ ಪರಿಸ್ಥಿತಿ ಯಾವ ತರ ಇರುತ್ತೆ ಯೋಚನೆ ಮಾಡಿ. ನಿರ್ಧಾರ. ಓಕೆ, ಗುಡ್ ಬೈ.